ಘಟಾನುಘಟಿಗಳೇ ಈ ಹಿಂದೆ ಸ್ಪರ್ಧಿಸಿದ್ದಂತಹ ಪ್ರತಿನಿಧಿಸಿದ್ದಂತಹ ಮಲ್ಲೇಶ್ವರ ಕ್ಷೇತ್ರ. ಹಾಗಾದ್ರೆ ಈ ಬಾರಿ ಟ್ರೆಂಡ್ ಹೇಗಿದೆ, ಯಾರಿಗೆ ಈ ಬಾರಿ ವಿಜಯ ಮಾಲೆ, ಯಾರಿಲ್ಲಿ ಜಯ ಗಳಿಸ್ತಾರೆ ಅನ್ನೋದನ್ನ ನಿಮ್ಮುಂದಿಡ್ತಾ ಹೋಗ್ತಿದ್ದೀವಿ. ಕಾಲ್ ಮಾಡಿ ವೋಟ್ ಮಾಡಿ ಚುನಾವಣಾ ಪೂರ್ವ ಸಮೀಕ್ಷೆಯ ಈ ದಿನದ ಎರಡನೇ ಅಸೆಂಬ್ಲಿ ಕ್ಷೇತ್ರ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ, ಇದರ ಮತದಾನ ಅಂತ್ಯ ಆಗಿದೆ. ಸಾವಿರ ಸಾವಿರ ಕರೆಗಳು ಆಸ್ ಯೂಶುವಲ್ ಪ್ರತಿದಿನದಂತೆ ಈ ಕ್ಷೇತ್ರಕ್ಕೂ ಕೂಡ ಬಂದಿದೆ. ಹಾಗಾದ್ರೆ ಯಾರ ಪರವಾಗಿ ಒಲವು, ಯಾರಿಗಿಲ್ಲಿ ಗೆಲುವು? ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಬಂದಂತಹ ಒಟ್ಟು ಕರೆಗಳ ಸಂಖ್ಯೆ 10,711. ಆ ಪೈಕಿ ಪುರುಷರು 9,500, ಮಹಿಳೆಯರು 1,211. ಅವರ ಪೈಕಿ ಇತರೆ ಅಂತಂದ್ರೆ ಪಕ್ಷೇತರ ಅಭ್ಯರ್ಥಿಗಳಿಗೆ 470 ಮತಗಳು ಚಲಾವಣೆಯಾಗಿದೆ. ಇನ್ನು ಬಿಜೆಪಿ 5,119 ಮತಗಳನ್ನು ಪಡೆದುಕೊಂಡಿದೆ. 4,611 ಪುರುಷರು, 508 ಮಹಿಳೆಯರು ಬಿಜೆಪಿ ಪರವಾಗಿ ಮತ ಹಾಕಿದ್ದಾರೆ. ಇನ್ನು ಜೆಡಿಎಸ್ ಪಕ್ಷ ಬೆಂಗಳೂರಿನ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ 470 ಮತಗಳನ್ನು ಮಾತ್ರ ಪಡಿತಾ ಇದೆ. 405 ಪುರುಷರು, 65 ಮಹಿಳಾ ಮತದಾರರು. ಜೆಡಿಎಸ್ ಪರವಾಗಿ ಒಲವನ್ನು ತೋರಿಸಿದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ 3,932 ಮತಗಳು, 3,459 ಪುರುಷರು, 473 ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಓಟ್ ಹಾಕಿದ್ದಾರೆ. ಮಲ್ಲೇಶ್ವರ ಕ್ಷೇತ್ರದ ಒಟ್ಟು 10,000 ಪೈಕಿ %48 ಮತಗಳು ಬಿಜೆಪಿ ಪರವಾಗಿ ಚಲಾವಣೆಯಾಗಿದ್ರೆ %37 ಮತಗಳನ್ನ ಕಾಂಗ್ರೆಸ್ ಪಕ್ಷ ಈ ಸಮೀಕ್ಷೆಯಲ್ಲಿ ತೆಗೆದುಕೊಳ್ತಾ ಇದೆ. ಜೆಡಿಎಸ್ %4 ಮತಗಳನ್ನು ಪಡೆದುಕೊಂಡಿದೆ. ಮತ್ತೆ ನೀರಸ ಪ್ರದರ್ಶನ, ಇನ್ನು ಇತರೆ ಅಭ್ಯರ್ಥಿಗಳು ಇಲ್ಲಿ %11 ಮತಗಳನ್ನ ಪಡೆಯುವ ಸಾಧ್ಯತೆ ಇದೆ. ಆ ಇತರೆ ಅಂತಂದ್ರೆ ಆಮ್ ಆದ್ಮಿ, ಪ್ರಜಾಕೀಯ, ಇತರ ಎಕ್ಸೆಟ್ರಾ ಎಕ್ಸೆಟ್ರಾ. ಇನ್ನು ಕಾಂಗ್ರೆಸ್ ವಿರುದ್ಧ 1,187 ಮತಗಳ ಅಂತರದಿಂದ ಬಿಜೆಪಿ ಇಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಸೊ ಅಶ್ವಥ್ ನಾರಾಯಣ್ ಮತ್ತೆ ಇಲ್ಲಿ ಜಯ ಗಳಿಸೋದು ಬಹುತೇಕ ಪಕ್ಕ ಅಂತ ಹೇಳ್ತಾ ಇದೆ ನಮ್ಮ ಈ ಚುನಾವಣಾ ಪೂರ್ವ ಸಮೀಕ್ಷೆ. ಬಿಜೆಪಿ ಭದ್ರಕೋಟೆ ಅಂತಲೇ ಮಲ್ಲೇಶ್ವರವನ್ನ ಕರೆಯಲಾಗುತ್ತೆ. ಇಲ್ಲಿ ಮತ್ತೆ ಬಿಜೆಪಿ ಹವಾ ಬಹಳ ಎದ್ದು ಕಾಣ್ತಾ ಇದೆ. ಅಭಿವೃದ್ಧಿ ಆಗಿದೆ ಈ ಕ್ಷೇತ್ರ. ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ಅವಧಿಯಲ್ಲಿ ಡಿ ಸಿ ಎಂ ಆಗಿದ್ರು, ಸಚಿವರಾಗಿದ್ರು, ಈ ಎಲ್ಲ ಸಮಯದಲ್ಲಿ ಗಮನಾರ್ಹ ಸಾಧನೆಯನ್ನು ಮಾಡಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಮಲ್ಲೇಶ್ವರ ಬೆಂಗಳೂರಿನ ಇತರ ಕ್ಷೇತ್ರಗಳಿಗೆ ಹೋಲಿಸ್ಕೊಂಡ್ರೆ ಉತ್ತಮ ಪ್ರಗತಿಯನ್ನು ಕಂಡಿದೆ. ಸೊ ಎದುರಾಳಿ ರಾಜಕೀಯ ಪಕ್ಷಗಳಿಗಿಂತ ಭಾರೀ ಮುನ್ನಡೆಯನ್ನ ಬಿಜೆಪಿಯ ಅಭ್ಯರ್ಥಿ ಪಡೆದುಕೊಳ್ತಾ ಇದ್ದಾರೆ. ಸೊ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಇದರ ಚುನಾವಣಾ ಪೂರ್ವ ಸಮೀಕ್ಷೆಯ ಫಲಿತಾಂಶ ನಿಮ್ಮ ಮುಂದಿದೆ. ಕಾಂಗ್ರೆಸ್ ವಿರುದ್ಧ ಹಿಂದುತ್ವದ ಅಲೆಯಲ್ಲಿ ಮಲ್ಲೇಶ್ವರದಲ್ಲಿ ಕೇಸರಿ ಕಲರವ ಎದ್ದು ಕಾಣ್ತಾ ಇದೆ. ಹಾಲಿ ಶಾಸಕ, ಸಚಿವ, ಬಿಜೆಪಿಯ ಪ್ರಮುಖ ನಾಯಕ ಡಾಕ್ಟರ್ ಅಶ್ವಥ್ ನಾರಾಯಣ್ ಪರವಾಗಿ ಮತ್ತಾರು ಒಲವನ್ನು ತೋರ್ತಿದ್ದಾರೆ. ಮತ್ತೊಮ್ಮೆ ಇಲ್ಲಿ ಜಯ ಗಳಿಸೋದು ಬಹುತೇಕ ಪಕ್ಕ ಅಂತ ಹೇಳಲಾಗಿದೆ. ಇನ್ನು ಕಾಂಗ್ರೆಸ್ ಟಿಕೆಟ್ಗಾಗಿ ಮೂವರು ಆಕಾಂಕ್ಷಿಗಳ ನಡುವೆ ಪ್ರಬಲ ಪೈಪೋಟಿ ಇದೆ. ಚಂದ್ರಕಲಾ, ಗಿರೀಶ್ ಲಕ್ಕಣ್ಣ, ಅನೂಪ್ ಅಯ್ಯಂಗಾರ್ ಮತ್ತು ರಶ್ಮಿ ರವಿ ಕಿರಣ್ ಕಾಂಗ್ರೆಸ್ ಟಿಕೆಟ್ಗಾಗಿ ಫೈಟ್ ಮಾಡ್ತಿದ್ದಾರೆ. ಇನ್ನು ಜೆಡಿಎಸ್ ಪಕ್ಷದಿಂದ ಅಶೋಕ್ ಕುಮಾರ್ ಹೆಸರು ಬಹಳ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಸೊ ಮಲ್ಲೇಶ್ವರ ಕ್ಷೇತ್ರದಲ್ಲಿ ಮತ್ತೆ ಬಿಜೆಪಿ ಗೆಲುವಿನ ನಾಗಲೋಟವನ್ನು ಮುಂದುವರಿಸುತ್ತೆ. ಸಿ ಎನ್ ಅಶ್ವಥ್ ನಾರಾಯಣ್ ಮತ್ತೆ ಇಲ್ಲಿ ಗೆಲುವನ್ನು ದಾಖಲಿಸ್ತಾರೆ ಅಂತ ಇದೆ ಪವರ್ ಟಿವಿಯ ಚುನಾವಣಾ ಪೂರ್ವ ಸಮೀಕ್ಷೆ. ಗ್ರಾಫ್ ನೋಡ್ತಾ ಇದ್ದೀವಿ. ಬಿಜೆಪಿ 48%, 5,119 ಮತಗಳು. ಕಾಂಗ್ರೆಸ್ 37%, 3,932 ಮತಗಳು. ಜೆಡಿಎಸ್ 470 ಮತ %4, ಇತರೆ 1,190, 11% ಮತಗಳು ದಾಖಲಾಗಿದೆ. ಸೊ ರಿಸಲ್ಟ್ ಇಲ್ಲಿ ಕ್ಲಿಯರ್ ಆಗಿದೆ. ಸುಮಾರು 11% ಓಟ್ಗಳಿಂದ ಬಿಜೆಪಿ ಇಲ್ಲಿ ಮುನ್ನಡೆಯನ್ನು ಕಂಡುಕೊಳ್ತಾ ಇದೆ. ಮಲ್ಲೇಶ್ವರ ಮತ್ತೆ ಬಿಜೆಪಿ ತೆಕ್ಕೆಗೆ ಹೋಗುತ್ತೆ ಅಂತ ಹೇಳ್ತಾ ಇದೆ ನಮ್ಮ ಈ ಚುನಾವಣಾ ಪೂರ್ವ ಸಮೀಕ್ಷೆ.